ಅವರು ಯಾವುದೇ ಅದನ್ನ ಕಷ್ಟ ಕೊಟ್ಟರು. ಅಳಬಾರ್ದು. ಏನು ಕಳ್ತೀವಿ, ಯಾರ್ಯಾರು ಕಷ್ಟ ಕೊಟ್ರು ನಿನಗೆ, ಯಾರ್ಯಾರು ಕಷ್ಟ ಕೊಟ್ರು? ಮನೆ ಬಾಡಿಗೆವರು. ಹಾಂ, ಮನೆ ಬಾಡಿಗೆವರು. ಆಮೇಲೆ ನಂದರಷ್ಟು ಶಿಕ್ಷೆ ತೆಗಿಬೇಕು. ಯಾರು ಮನೆ ಮನೆ ಬಾಡಿಗೆ ಓನರ್ ಹೆಸರೇನು, ಏನಂದ್ರು ನಿಮಗೆ? ಮನೆ ಖಾಲಿ ಮಾಡಿ ಮರ್ಕಳಿಗೆ ತಕೊಂಡೋಗಿ ಬಿಸಾಕಿದ್ದ. ಆಮೇಲೆ ಮಕ್ಕಳು ಬಂದು ನೋಡ್ಕೊಂಡ್ರ ಹೋಗ್ಲಿ? ಮಗಳಿದ್ದಾರಂತೆ, ನೀವು ಒಂದು ಮಗಳನ್ನ ಬೀದಿಲಿ ಬಿದ್ದಿರೋ ಮಗುನ ನೀವು ತಂದು ಸಾಕಿದ್ದೀರಾ ಅಂತ ಯಾರೋ ಹೇಳ್ತಾ ಇದ್ರು ನನಗೆ. ನಿಜನಾ? ಕರೆಕ್ಟು. ಬರಲ್ಲ ಅದು ಬೀದಿ. ಸ್ನೇಹಿತರೆ, ದಯವಿಟ್ಟು ಈ ವಿಷಯ ನೀವು ತಿಳ್ಕೊಳ್ಳೇಬೇಕು. ಎಲ್ಲೋ ಪಾಪ ಚಿಕ್ಕ ವಯಸ್ಸಲ್ಲಿ ಒಂದು ಮಗಳು ಬೀದಿಲಿ ಬಿದ್ದಿರುವಂತ ಮಗುನ ತಗೊಂಡ್ ಬಂದು ಈ ಮಹಾ ತಾಯಿ ತಗೊಂಡ್ ಬಂದು ಸಾಕಿದ್ದಾರೆ. ಅವರು ಕೂಡ ಇವ್ರಿಗೊಂದು ಒತ್ತುಬಿಟ್ಟು ಹಾಕುವಂತ ಪ್ರಯತ್ನ ಮಾಡಿಲ್ಲ. ಆಮೇಲೆ ಇಂಥ ಒಂದು ಲಾಕ್ಡೌನ್ ಸಂದರ್ಭದಲ್ಲಿ ಮನೆ ಓನರ್ ಅನ್ಸ್ಕೊಂಡವರು ಅವ್ರನ್ನ ಗೊತ್ತಿಲ್ದಿರೋ ರೀತಿ ರಾತ್ರೋರಾತ್ರಿ ತಗೊಬಂದು ಸ್ಮಶಾನಕ್ಕೆ ಮಲಗಿಸ್ಬಿಟ್ಟು ಹೋಗಿದ್ದಾರೆ. ಬಹಳ ಬಹಳ ಮನ್ಸಿಗೆ ನೋವಾಗತ್ತೆ. ದಯವಿಟ್ಟು ಇಂಥ ಕೃತ್ಯನ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಕರ್ನಾಟಕದಲ್ಲಿ ಮಾನವೀಯತೆಗೆ ಫಸ್ಟ್ ಬೆಲೆ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.